ವಿಘ್ನರಾಜ. ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಮುನಿ ವಂದಿತ ದೇವ ವರಭಕ್ತ ಜನ ವರ ಭಾವ ಶಿವ ಶಂಭು ಪುತ್ರ ನೀ ಕಾಯ. ಸುರಮುನಿ ವಂದಿತ ದೇವ ವರಭಕ್ತ ಜನ ವರ ಭಾವ ಶಿವ ಶಂಭು ಪುತ್ರ ನೀ ಕಾಯ. ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಶ್ರೀ ಶ್ರೀ ಸೋಮೇಶ್ವರ ಕಲಾ ಸಂಘಕ್ಕೆ, ಶ್ರೀ ಮಹಾದೇವಮ್ಮನವರ ಪಾದಕ್ಕೆ, ಶ್ರೀ ಸೋಮೇಶ್ವರರ ಪಾದಕ್ಕೆ. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಮೂಸಿಕವಾನ. ಗಜವದನ ಬೇಡುವೆ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಭುಜನರ ಪರವನೆ. ಗಜವದನ ಬೇಡುವೆ ಪಾಸ ಕುಸದರ ಪರಮ ಪವಿತ್ರನೆ. ಪಾಸ ಕುಸದರ ಪರಮ ಪವಿತ್ರನೆ ಮೂಸಿಕವಾರ ಮುನಿಜನ ಪ್ರೇಮ. ಮೂಸಿಕವಾನ ಮುನಿಜನ ಪ್ರೇಮ. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಭುಜನರ ಪೊರೆವನೆ. ಗಜವದನ ಬೇಡುವೆ ಮೋದದಿಯಮ್ಮಯ ಪಾದವ ನೋಡೋ. ಮೋದದಿ ನಿಮ್ಮಯ ಪಾದವ ತೋರೋ. ಸಾಧು ವಂದಿತನೆ ಆದರದಿಂದಲೇ. ಮೋದದಿ ನಿಮ್ಮಯ ಪಾದವ ತೋರೋ.
ಸಾಧು ವಂದಿತನೆ ಆದರದಿಂದಲೇ ನಾಮ ಶ್ರೀ ಪುರಂದರ ವಿಠಲನ ಸರಸಿದ ನಾಮ ಶ್ರೀ ಪುರಂದರ ವಿಠಲನ ತಿರುತಲಿ ನಿಲುವಂತೆ ದಯ ಮಾಡೋ ದೇವಾ ತಿರುತಲಿ ನೆನವಂತೆ ದಯ ಮಾಡೋ ದೇವಾ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಪುರಜನ ಪೊರೆವನೆ ಗಜವದನ ಬೇಡುವೆ ಬೇಡುವೆ ಬೇಡುವೆ. ಆತ್ಮೀಯ ಬಂಧುಗಳೇ, ಕಲಾ ಪ್ರೋತ್ಸಾಹಕರೇ, ಕಲಾ ಬಂಧುಗಳೇ, ಈ ದಿನ ಶ್ರೀ ಶ್ರೀ ಸೋಮೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯವರಾದ ನಾವುಗಳು ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಶ್ರೀ ಪರಮಪೂಜ್ಯ ಮಹಾದೇವಮ್ಮನವರ 48ನೇ ಪೂಜಾ ಮಹೋತ್ಸವದ ಪ್ರಯುಕ್ತ ನಮ್ಮ ಗ್ರಾಮದಲ್ಲಿ ವಂಡರಬಾಳು ಲಿಂಗರಾಜ ಅರಸ್ ವಿರಚಿತ ಹಾಗೂ ನಾಗೇಶ್ವರವರ ದಕ್ಷ ನಿರ್ದೇಶನದಲ್ಲಿ ದಕ್ಷ ಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬ ಶಿವಭಕ್ತಿ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಕಲಾವಿದರಲ್ಲಿ ಯಾವುದೇ ತಪ್ಪು ನೆಪ್ಪುಗಳು ಬಂದಲ್ಲಿ ಹಂಸಕ್ಷೀರ ನ್ಯಾಯದಂತೆ ನಮ್ಮನ್ನು ಮನ್ನಿಸಿ ಅರಸಿ ಈ ಒಂದು ನಾಟಕವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ನಮ್ಮನ್ನು ಅರಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮೋದದಿ ನಿಮ್ಮೆಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲೇ ಮೋದದಿ ನಿಮ್ಮೆಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲೇ ಸರಸಿದ ನಾಮ ಶ್ರೀ ಪುರಂದರ ವಿಠಲನ ಸರಸಿದ ನಾಮ ಶ್ರೀ ಪುರಂದರ ವಿಠಲನ ತಿರುತವು ನೆನವಂತೆ ಕೃಪೆ ಮಾಡೋ ದೇವಾ ತಿರುತಲಿ ನೆನವಂತೆ ಕೃಪೆ ಮಾಡೋ ದೇವಾ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಪುರಜನ ಪೊರೆವನೆ ಗಜವದನ ಬೇಡುವೆ ಬೇಡುವೆ ಬೇಡುವೆ. ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ನಮೋ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ಆದಿಶಕ್ತಿ, ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ. ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳು ಏಕೆ ವಾಸ ಮಾಡಬೇಕು? ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಅಂದವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ? ನಲವೇರಿ ಬಾ ನಲಿದಾಡು ಬಾ ಇನ್ನೀಗೆ ನಲವೇರಿ ಬಾ ನಲಿದಾಡು ಬಾ ಇನ್ನಿಯನೆ ಮನದೊಳು ಕಲಿ ಕಲಿ ಎನ್ನುತ್ತ ಇನ್ನಿಯನೆ ಮನದೊಳು ಕಲಿ ಕಲಿ ಎನ್ನುತ್ತ ನಲವೇರಿ ಬಾ ಅನುಪಮ ರೂಪದಿ ಮನೆದೊಳು ನೆಲೆಸಿ ಅನುಪಮ ರೂಪದಿ ಮನೆದೊಳು ನೆಲೆಸಿ ಇನಿಯನೆ ನಮಿಸುವೆ ಕರುಣಿಸು ಕೃಪೆಯ ಇನಿಯನೆ ನಮಿಸುವೆ ಕರುಣಿಸು ಕೃಪೆಯ ತರು ನಿಯ ಮನದೊಳು ಘಲು ಘಲಿಯೆನ್ನು ತರುಣಿಯ ಮನದೊಳು ಘಲು ಘಲಿಯೆನ್ನು ತರುಣಿಯ ಮನದೊಳು ಘಲು ಘಲಿಯೆನ್ನು ತರುಣಿಯ ಮನದೊಳು ಘಲು ಘಲು ಎನ್ನು ತರುಣಿಯ ಮನದೊಳು ಘಲು ಘಲು ಎನ್ನುತ್ತ ತರುಣಿಯ ಮನದೊಳು ಘಲು ಘಲು ಎನ್ನುತ್ತ ನಲವೇರಿ ಬಾ ನಲಿದಾಡು ಬಾ ಇನ್ನಿಯನೆ ಮನದೊಳು ಘಲು ಘಲು ಎನ್ನುತ್ತ ಇನ್ನಿಯನೆ ಮನದೊಳು ಘಲು ಘಲು ಎನ್ನುತ್ತ ನಲವೇರಿ ಬಾ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ವಿನಯನ ಮನ ಕುಣಿಯುತ್ತ ಬಾರೆ ಮನದಲು ಕುಣಿಯುತ್ತ ನಲಿಯುತ್ತ ಬಾರೆ ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತ ಇನಿಯಳೆ ಮನದೊಳು
ಗಲು ಗಲು ಎನ್ನುತ್ತ ಇನ್ನಿಯಳೆ ಮನದೊಳು ಗಲು ಗಲು ಎನ್ನುತ್ತ ಇನಿಯಳೆ ಮನದೊಳು ಗಲು ಗಲು ಎನ್ನು ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತ ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತ ನಳವೇರಿ ಬಾ ನಲಿದಾಡು ಬಾ ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತ ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತ ನಳವೇರಿ ಬಾ. ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ಬೆರೆಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆ ಭಾಗಿಯಾಗಿ ನನ್ನ ಇಷ್ಟದಂತೆ ನಡೆದುಕೊಳ್ಳಬೇಕು. ಜನಿಸು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನೆಸು, ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು, ಜನ್ಮ ಶೃಂಗಾರ ತರದಲ್ಲಿ ಮರುಳೆ. ಉರುಳಿಸುವೆ ಮತ್ತೆ ಮನಮೋಹನಾಗಿಯಾಗಿ ತಿರುಗಲೇಕಿನ್ನು ಬಾ ತರುಣಿ ಮರುಗಿ. ಮರುಗಲೇಕಿನ್ನು ನಿಂತಿರ್ಪ ಶೃಂಗಾರ ಹರಣಿ. ಓಂಕಾರದಲ್ಲಿ ಬೆರೆತು ನೀ ನನಗೆ ಬೇಡಾದೆ, ಜೇಂಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಆನಂದದಿ ನಲಿದಾಡುವ ಈ ಸಿರಿಯ ಮಡಿಲೊಳಗೆ, ಆನಂದದಿ ನಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ. ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ. ಅನುರಾಗದಿ ಒಂದಾಗುವಾಗಿ ಗಿರಿಯ ಮಡಿಲೊಳಗೆ, ಆನಂದದಿ ನಲಿದಾಡುವಾಗಿ ಸೃಷ್ಟಿಯ ಮಡಿಲೊಳಗೆ. ಸ್ವಾಮಿ, ಕಾಮನನ್ನು ಗೆದ್ದರು ನಾನು ಎನ್ನ ಗೆಲ್ಲಲಾಗಲಿಲ್ಲ. ಮೋಹವನ್ನು ಬಿಟ್ಟರು ನಾನು ಎನ್ನನ್ನು ಬಿಡಲಾಗಲಿಲ್ಲ. ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ. ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ. ಈಶ್ವರಿಯೇ ನಿನ್ನ ಧರಿಸಿ ಅರ್ಧನಾರೀಶ್ವರನಾದೆ. ಪ್ರೇಮ ಶಂಕರ ನಾನು ಶಂಕರನಾದೆ. ಅರ್ಧನಾರೀಶ್ವರನಾದೆ. ಶಂಕರಿಯೇ ನಿನ್ನ ಧರಿಸಿ ನಾನು ಪ್ರೇಮ ಶಂಕರನಾದೆ. ಶಂಕರಿಯೇ ನಿನ್ನ ಧರಿಸಿ ಕಾವಲಿಯೇ ಆಚಾರಿಣಿಯೇ ರಾಗಿಣಿಯೇ ರಾಗಿಣಿಯೇ. ಶ್ರಾವಣಿಯೇ ಆಚಾರಿಣಿಯೇ ರಾಗಿಣಿಯೇ ಶಿವರಂಜನಿಯೇ. ಇನಿಯೇ ಮನದಿನಿಯೇ ಶಿವಶಂಕರರ ಸತಿಯೇ. ಮನದಿನಿಯೇ ಶಿವಶಂಕರನ ಸತಿಯೇ. ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ. ಅನುರಾಗದಿ ಬಂದಾಗುವ ಈ ಗಿರಿಯ ಮಡಿಲೊಳಗೆ, ಆನಂದ
ನೆಲೆಗೊಳ್ಳುವೆಯೋ ಅಲ್ಲಿ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲಿ ನನ್ನ ವಾಸ. ನೀನು ಎಲ್ಲಿ ನೆಲೆಗೊಳ್ಳುವೆಯೋ ಅಲ್ಲಿ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲಿ ನನ್ನ ವಾಸ. ನಿನ್ನ ಪ್ರೇಮ ಕರೆಯಲು ಕೇಳಿ ಆಲಿಸಿ ನಾ ಬಂದೆ, ನನ್ನ ನಿರಾಕಾರವ ತೊರೆದು ಈಶರೂಪಿಯಾಗಿ ನಿಂದೆ. ನಿನ್ನ ಪ್ರೇಮ ಕರೆಯಲು ಕೇಳಿ ಲಾಲಿಸಿ ನಾ ಬಂದೆ, ನನ್ನ ನಿರಾಕಾರವ ತೊರೆದು ಈಶರೂಪಿಯಾಗಿ ನಿಂದೆ. ರಾವಣಿಯೇ ಆಚಾರಿಣಿಯೇ ರಾಗಿಣಿಯೇ ವರಂಜನಿಯೇ, ಶ್ರಾವಣಿಯೇ ಆಚಾರಿಣಿಯೇ ರಾಗಿಣಿಯೇ ಶಿವರಂಜನಿಯೇ, ದಿನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ. ದಿನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ. ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನೋಡಿದೆಯಾ ಶಿವ ಸತಿಯರ ಸರಸ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಣದ ಘನತೆಯನ್ನು ಸಡಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರೆಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರೆಲ್ಲಿ ಕಂಗಾಂಗಿರ್ಪರಿ ಈ ಬ್ರಹ್ಮಾಂಡದಲ್ಲಿ? ಅಂತ ನೋಡು ದೇವಿ, ನನ್ನ ಸತ್ವ ತಾಮಸ ತಮೋಗುಣಗಳಂಗ ಆಕಾರ ಮೂರು ಉನ್ಮತ್ತಾಗಿ ಆರಾಧಿಸುತ್ತಿರುವ ನವ ಬ್ರಹ್ಮ ಋಷಿಗಳು. ನೋಡಿದನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳಿವೆಯಾ ಸ್ವಾಮಿ? ಹೇಳುವೆನು. ಆ ಕುಂಭದ ಕೂಟದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವನನ ನೀಲ ಅಸ್ಥಿಯ ಮೈಬಣ್ಣವನ್ನು ಧಿಕ್ಕರಿಸುತ್ತಿರುವ ಆ ಬ್ರಹ್ಮ ಯೋಗಿಗಳೇ ಅತ್ತಿ ನಾರದ ವಸಿಷ್ಠರುಗಳು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗಿಳಿಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರ ದೇವ? ಅವರುಗಳೇ ನನ್ನ ಪವಿತ್ರ ತಾಮಸ, ನನ್ನ ಪವಿತ್ರ ತಾಮಸ, ನನ್ನ ಪವಿತ್ರ ತಾಮಸಗಳಿಂದ ಕೂಡಿದ ಗಾರ್ಗೇಯ ಭಾರದ್ವಾಜೆಂಬ ಗೌತಮ ಋಷಿಗಳು. ಪ್ರಾಣೇಶ್ವರ, ಪಟ್ಟಮಡಿಯನ್ನಿಟ್ಟು ಪರಾಗದ ಪೀಠದ ಮೇಲೆ ಪಾದಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳ ಆ ಬ್ರಹ್ಮ ಯೋಗಿಗಳೇ ಆಂಗೀರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ನೀಲಾಂಬರವನ್ನು ಧರಿಸಿ ದಂತ ಪೀಠದ ಮೇಲೆ ಸ್ವಾಮಿತಾಂಬರವನ್ನು ಧರಿಸಿ ದುಗ್ಧಾಂಬಿದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಸಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಆ ಧೀರನೇ ದಕ್ಷಬ್ರಹ್ಮ. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಆ ದಾವಶಕ್ತಿಯನ್ನು ನಿರ್ಮಿಸಿರುವಿರಿ ಸ್ವಾಮಿ. ಅವರು ನಿನ್ನೆ ಮುಂದಿನ ವಾಯುಶಕ್ತಿಗಳು. ಬೆಲೆವೆಣ್ಣೆಂ ಪಡನೆಂ ಚಲಿಪೆಣ್ಣೆ ಹಿಡಿಮಿಡಿದ ಚಲುಕೇಶ ಮಿಡಿತಾಗೆ ಮುದ್ರಿಕೆಯ ನಡುಬಳಕು ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡನೆಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾ ಶಿವನೆಸರಿಗೆಂದು ಚಂದಿಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡಿ ಅಂದದ ಕಲೆ ಹುಟ್ಟು ಶಿವಕಲೆಗೆಂದು ಶಿರಭಾಗುವೆನು ಶಶಿರೇಖೆ ಮೋಡವೆಳು ಮೃಡ ನೋಡು ನಿನ್ನ ಮೆಡದಿಯಂ ಮಾಯಾ ಮಾಯಾ. ಶಿವಶಕ್ತಿಯರಿಗೆ ಆಶೀರ್ವದಿಸುವೆನು. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ನನ್ನ ಮಾನಸ ಪುತ್ರ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು.
ಆತನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಆತನು ಅದರಲ್ಲಿ ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಆನಂತರ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕನಕಾದ್ರಿಯಲ್ಲಿ ನಾನು ಕೈಲಾಸಪತಿಯಾಗಿ ನೆಲೆಸುವೆನು. ನಿಮ್ಮ ಅಪ್ಪಣೆಯಂತೆಯೇ ಆಗಲಿ. ಆದಿಶಕ್ತಿ ಸ್ವಾಮಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ನೋಡಿದನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ಆ ನನ್ನ ಲೀಲಾಭವನವಾಯಿತು. ಆ ಭುವನದಲ್ಲಿ ಆಹಾ, ನಲಿದು ಆನಂದವಾಗಿ ನಲಿದಾಡು. ಆಡಲೇಬೇಕೆ ಸ್ವಾಮಿ? ಹಾಗೆ ಆಗಲಿ. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ದೇವಿ, ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಹೃದಯವು ಸ್ವರ ಹಾಡಿದೆ, ನೈದಿಲೆಯಾಗಿದೆ ಚಂದ್ರನ ನೆಗೆಗಾಗಿ, ಶೀತಲ ಕಿರಣದ ಸುಖ ಸ್ಪರ್ಶಕ್ಕೆ ವೀಣೆಯು ಕಾದಿದೆ ವೈಣಿಕ ಚತುರನ ಮೀಟುವ ನಾದದ ಆನಂದಕ್ಕೆ. ಸಂಭ್ರಮ ಮನದಲ್ಲಿ ದೇವಿ ಸಂಭ್ರಮ ಮನದಲ್ಲಿ ಸಂಗಮವೆನುದಲ್ಲಿ ಸಂಭ್ರಮ ಮನದಲ್ಲಿ ಸಂಗಮವೆನುದಲ್ಲಿ ಸಂಭ್ರಮ ಮನದಲ್ಲಿ ಸಂಗಮವೆನುದಲ್ಲಿ ಸಂಭ್ರಮ ಮನದಲ್ಲಿ ಸಂಗಮವೆನುದಲ್ಲಿ ಮಾಲೆಯ ಹಿಡಿದು ನಾಯಕಿ ಬರುವ ವರವ ಕೊಡುವ ಚೆಲು ವರಿಸುತ್ತ ಮಾಲೆಯ ಹಿಡಿದು ನಾಯಕಿ ಬರುವ ವರವ ಕೊಡುವ ಚೆಲುವೆ ವರಿಸುತ್ತ ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಹೃದಯವು ಸ್ವರ ಹಾಡಿದೆ ಹಾಡಿದೆ ಹಾಡಿದೆ
ಆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಶಿವಬಾರ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಶಿವಬಾರ ಉದಯದ ಸ್ವರ ಹಾಡಿದೆ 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 ದೇವಾ ಜಯ ಜಯ ಮಹಾದೇವ ಶಂಭೋ ಶಿವಶಂಕರ ದೀನ ಜನ ಮಂದಾರ ಜ್ಞಾನವನ ಸಂಚಾರ ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ ಸತ್ಯ ಸುಂದರ ಸ್ವಾಮಿ ವಸೀಲರ ಪ್ರೇಮಿ ಸತ್ಯ ಸುಂದರ ಸ್ವಾಮಿ ತತ್ವಶೀಲರ ಪ್ರೇಮಿ ಭಕ್ತವತ್ಸಲ ಭಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ ದೇವ ಹೇ ಪರಮೇಶ್ವರ ಅನ್ಯ ದೈವವಾರಿಯೇ ಅನ್ಯ ದೈವವಾರಿಯೇ ನಿನ್ನ ಪಾದವ ಕೋರೆಯೇ ಅನ್ಯ ದೈವವಾರಿಯೇ ನಿನ್ನ ಪಾದವ ಕೋರೆಯೇ ತನು ಸಾಂಗ ನಿನ್ನ ಸೌಮ್ಯ ರೂಪ ನೀ ತೋರುಬ ತನು ಸಾಂಗ ನಿನ್ನ ಸೌಮ್ಯ ರೂಪ ನೀ ತೋರುಬ ಭಕ್ತವತ್ಸಲ ಭಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ ದೇಯಿ ಎಂದರೆ ಕೋಟಿ ಫಲವೀವ ತಂದೆ ಪಾಯಿ ಎಂದರೆ ದಿವ್ಯ ಪದ ತರುವೆ ಎಂದೇ ದೇಹಮೈ ನಿನ್ನ ಶುಭನಾಮ ಜಪ ಒಂದೇ
ನೇಮದಿಂದ ಚರಿತ ಈ ವನಕ್ಕೆ ಬಂದೆ ಪರವರ್ಸಧಾರೆಯನ್ನು ಕರೆವ ಕಾರ್ಮುಗಿಲೇ ಹುರಿದಾಂಧಕಾರವನ್ನು ಅರಿಬೆಸೆವ ಹಗಲೇ ಪರದಿಂದ ಮೈದೋರ ಭವಪಾಸನಾಸ ಹರ ಹರ ಮಹಾದೇವ ಕೈಲಾಸವಾಸ ಕೈಲಾಸವಾಸ ಮೌನವೇನಿದು ಮಂಗಳ ನನ್ನ ಭಿನ್ನಜ ಮನ್ನಿಪೆಯ ಸೋಮಶೇಖರ ಪ್ರೇಮ ಸಾಗರ ಕೋರಿಕೆ ತೀರಿಸೆಯ ಮೌನವೇನಿದು ಮಂಗಳ ನನ್ನ ಭಿನ್ನಜ ಮನ್ನಿಪೆಯ ಸೋಮಶೇಖರ ಪ್ರೇಮ ಸಾಗರ ಕೋರಿಕೆ ತೀರಿಸೆಯ ತಾಳಲಾರೆನು ಬಾಲಲೋಚನ ಈ ಪರಿತಾಪವನ ತಾಳಲಾರೆನು ಬಾಲಲೋಚನ ಈ ಪರಿತಾಪವನ ಸಾಕು ಸಾಗಿ ಸಾವಧಾನದ ಪಿಂಕದ ಬಿಲ್ಲಾಣ ಸಾಕು ಸಾಗಿ ಸಾವಧಾನದ ಪಿಂಕದ ಬಿಲ್ಲಾಣ ಮೌನವೇನಿದು ಮಂಗಳ ನನ್ನ ಭಿನ್ನಜ ಮನ್ನಿಪೆಯ ಸೋಮಶೇಖರ ಪ್ರೇಮ ಸಾಗರ ಕೋರಿಕೆ ತೀರಿಸೆಯ ಶಂಕರ ಶಿವಶಂಕರ ಪ್ರಳಯಂಕರ ಶಂಕರ ಶಿವಶಂಕರ ಪ್ರಳಯಂಕರ ಶಂಕರ ಶಿವಶಂಕರ ಪ್ರಳಯಂಕರ ಓಂ ನಮಃ ಶಿವಾಯ ಪ್ರಾಣೇಶ್ವರ, ಪ್ರಾಣವಲ್ಲವಾ? ಕಣ್ಣು ತೆರೆದು ನೋಡಬಾರದೆ? ಸ್ವಾಮಿ ಮಾತನಾಡಿ. ಮನಸೋತೆ
ಕಣ್ಣು ತೆರೆದು ನೋಡಬಾರದೆ ಸ್ವಾಮಿ. ಮನಸೋತನ ಏ ದಯಾಮಯನಾದ ಶಂಕರ, ಮಳೆ ಗಾಳಿ ಬಿಸಿಲಿನ ತಾಪವನ್ನು ಸಹಿಸಿಕೊಂಡು ನೀನೋರ್ವನೇ ಏಕಮಾತ್ರ ದೇವನೆಂದು ನಿನ್ನನ್ನೇ ಪೂಜಿಸುತ್ತಿರುವನು ದೇವ. ಈ ದಿನ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿಯಾದ ವೇದಪತಿಯು ತನಗಾಗುವ ಸಂತಾನ ಭಾಗ್ಯವನ್ನು ನೆನೆಸಿಕೊಂಡು ಬಾಯಿ ಬಿಟ್ಟಿ ಕುಳಿತಿರುವಳು ದೇವ. ಬಾ ಎನ್ನ ದೇವ, ಬರಬಾರದು ನಿಲ್ಲಬೇಡ ಕನಕಾದ್ರಿಯಲ್ಲಿ. ಒಂದೆನ್ನ ಮನದಾಸೆಯನ್ನು ಪೂರೈಸು ಪರಮಾತ್ಮ, ಪೂರೈಸು ಪೂರೈಸು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದಕ್ಷ ಬ್ರಹ್ಮ ಬಂದಿಯ ಭೂತೇಶ್ವರ, ಬಂದಿಯ ಜಗದೀಶ್ವರ, ಇದೋ ಈ ಬ್ರಹ್ಮನ ಸಾಕು. ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ, ಮೇಲೇಳು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇ? ದೇವ, ಮಕ್ಕಳಿಲ್ಲದೆ ಬಳಲಿರುವ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸುವೆಯ ದೇವ. ದಕ್ಷ ಬ್ರಹ್ಮ, ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ? ಮಹಾದೇವ, ನಿನ್ನನ್ನು ನೋಡಿದ ಮೇಲೆ ಅದೆಲ್ಲಿಂದ ಬಂತು ಆ ಪೂರ್ವ ಕರ್ಮದ ಋಣ? ಮನಸಾರ ಮೆಚ್ಚಿಸಿದನ ಮಕ್ಕಳಿಗಾಗಿ ದೇವರಿಂದ. ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನರಿಯದ ವಿಷಯವಿಲ್ಲ ಈ ಜಗತ್ತಿನಲ್ಲಿ. ಈ ನಿಜ ಭಕ್ತನು ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ದೇವ, ಕರುಣಿಸು. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರಲ್ಲಿ ಅದಾವ ಸಂತಾನವನ್ನು ಬಯಸುವೆ? ದೇವ, ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಆ ಹೆಣ್ಣನ್ನು ಯೋಗ್ಯ ವರನಿಗೆ ಕೊಟ್ಟು ವಿವಾಹ ಮಾಡಿಕೊಟ್ಟರೆ ಅದರಿಂದ ದೊರಕುವ ಫಲವು ಕೋಟಿ ಯಜ್ಞಗಳಿಗೆ ಸಮನಾಗುವುದು. ಇನ್ನು ಅವರು ಸುಪುತ್ರಿಯರಾದರಂತೂ ಈ ಫಲಗಳನ್ನು ಸರಿದೂಗಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳನ್ನು ಮೋಕ್ಷದ ಮಾರ್ಗದಲ್ಲಿ ಕೊಂಡರು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಹಲವಾರು ಪುತ್ರಿಯರನ್ನು ನನಗೆ ಕರುಣಿಸು ದೇವ, ಕರುಣಿಸು. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಪವಿತ್ರವಾದ ಧರ್ಮವನ್ನು ಸ್ಥಾಪಿಸಲು ಹೊರಟಿರುವ ನೀನೇ ಭಾಗ್ಯಶಾಲಿಯು. ಧನ್ಯ ದಕ್ಷ ಬ್ರಹ್ಮ. ಅದು ಅತ್ತನೂಳು ಆದಿಶಕ್ತಿಯು ಅನಂತ ರೂಪನ್ನು ತಾಳಿ ಭಕ್ತೃಗಳು. ಆದರನ್ನು ನಿನ್ನ ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗು, ಅವರಿಗೆ ವಿವಾಹವನ್ನು ಮಾಡು. ಆನಂತರ ನಿನ್ನ ಪತ್ನಿಯಾದ ವೇದವತಿಯೊಡನೆ ಸುಖವಾಗಿ ಬಾಳು. ಧನ್ಯ, ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ. ಸಂತೋಷವಾಯಿತೆ? ಆದಿಶಕ್ತಿಯೇ ನನ್ನ ಮಗಳು, ಜಗವನ್ನು ಪರಮ ಪರಮಾತ್ಮನೇ ನನ್ನ ಜಾಮಾತ. ಪರಮೇಶ್ವರ, ನನ್ನ ಮಡ್ಗೆಯ ಮಹದಾಸಿಯೊಂದಿರುವುದು
ಅದನ್ನು ಪೂರೈಸುವೆ. ಏನದು ದಕ್ಷ ಬ್ರಹ್ಮ? ಆದಿಶಕ್ತಿಯೇ ನನ್ನ ಮಗಳಾಗಿ ಅವಳನ್ನು ನೀ ವರಿಸಿ ನನ್ನ ಛಾಮಾತನಾಗಬೇಕು. ಅದೇ ನನ್ನ ಮಡಿಸಿವೆ, ಈಡೇರಿಸುವೆ ಪರಮಾತ್ಮ. ತಥಾಸ್ತು. ಕೈದಾಸವೇ ಕೈಗೆಟ್ಟಿದಂತಾಯಿತು. ಧನ್ಯೋಸ್ಮಿ ದೇವಾ, ಧನ್ಯೋಸ್ಮಿ, ಧನ್ಯೋಸ್ಮಿ. ಜಯ ಜಯ ಲೋಕವನ ಭವ ಭಯ ಹರಣ ಕರುಣಾ ಭರಣ ಜಯ ಜಯ ಲೋಕವನ. ಪಾವನ ಚರಣ ಶೋಭಿತ ನಯನ ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ ದುರಿತ ನಿವಾರಣ ಸಕಲ ಕಾರಣ ತತ್ಪರಾಯಣ ನಾರಾಯಣ. ಧರ್ಮಪರಾಯಣ ನಾರಾಯಣ ಜಯ ಜಯ ಲೋಕವನ ಭವಭಯ ಹರಣ ಕರುಣಾ ಭರಣ ಜಯ ಜಯ ಲೋಕವನ. ನಿರುಪಮ ನಿರ್ಮಲ ಮಧುರಾಧಾರ ನಿರುಪಮ ನಿರ್ಮಲ ಮಧುರಾಧಾರ ನಿರುಪಮಾನ ಸುಗುಣ ಲಯ ಶೌರಿ ನಿರುಪಮಾನ ಸುಗುಣ ಲಯ ಶೌರಿ ನಿತ್ಯ ನಿರಾಮಯ ನಾರಾಯಣ. ನಿತ್ಯ ನಿರಾಮಯ ನಾರಾಯಣ ಜಯ ಜಯ ಲೋಕವನ ಭಯ ಹರಣ ಕರುಣಾ ಭರಣ ಜಯ ಜಯ ಲೋಕವನ. ನಾರಾಯಣ ನಾರಾಯಣ. ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನುವಾದ ಆ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮ ವ್ಯಕ್ತಿಯ ದಕ್ಷ ಬ್ರಹ್ಮನಾದರೂ ನವಬ್ರಹ್ಮರುಗಳಿಗೆ ಅಧಿನಾಯಕನಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ಅಖಂಡವಾದ ತಪಸ್ಸನ್ನು ಮಾಡಿ ಜಪಿಸಿ ಪಡೆದ ತನ್ನ ಪುತ್ರಿಯರನ್ನು ಸಕಲ ಸುರಗಂಧರ್ವರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕೆಂದು ನಿರ್ಣಯಿಸುವ ಕಲ್ಯಾಣ ಮಂಟಪವಾದರೂ ಕೋಟೆ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಹೊಳೆಯುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ, ನಾಸಿ ಸಮಾಚಾರವನ್ನು ವೈಕುಂಠಾಧಿಪತಿಯಾದ ಶ್ರೀಮನ್ ಮಹಾವಿಷ್ಣುವಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ನಾರಾಯಣ ನಾರಾಯಣ. ನಾಟ್ಯ ಕಲಾ ಚತುರನು ಶಿವನು ತಾಂಡವ ನೃತ್ಯದಿ ಜಗವ ತಂದೆಣಿಸಿದ ನಾಟ್ಯ ಕಲಾ ಚತುರನೇ ಶಿವನೇ. ಪ್ರಣವ ಸ್ವರೂಪನ ಓಂಕಾರ ನಾದ
ಪ್ರಣವ ಸ್ವರೂಪನೆ ಓಂಕಾರ ನಾದ ಸಪ್ತಸ್ವರಗಳಿಂದ ಮೂಡಿದ ನಾದ ಸಪ್ತಸ್ವರಗಳಿಂದ ಮೂಡಿದ ನಾದ ನಾಗರಾಜ ಪ್ರಿಯ ನಾಗರಾಜ ಪ್ರಿಯ ಮೋಡಿಯ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ ಬೇಡಿದವರ ಕೊಡುವ ದೀನ ದಯಾಳು ಬೇಡಿದವರ ಕೊಡುವ ದೀನ ದಯಾಳು ನಾಟ್ಯ ಕಲಾಗೆ ಶಿವನು ತಾಂಡವ ನೃತ್ಯದಿ ಜಗವತ ನಡೆಸಿದ ನಾಟ್ಯ ಕಲಾಗೆ ದುರಂತೆ ಶಿವನೇ ಲಲಿತ ಕಲಾಮಯ ಕೈಲಾಸವಾಸ ಲಲಿತ ಕಲಾಮಯ ಕೈಲಾಸವಾಸ ಕಾಯೋ ಶಂಕರ ಶ್ರೀ ವಿರೂಪಾಕ್ಷ ಕಾಯೋ ಶಂಕರ ಶ್ರೀ ವಿರೂಪಾಕ್ಷ ನಾಟ್ಯ ಕಲಾ ಚತುರನು ಶಿವನು ತಾಂಡವ ನೃತ್ಯದಿ ಜಗವ ತಂದೆಯಿಸಿದ ನಾಟ್ಯ ಕಲಾ ಚತುರನೇ